हाय हेलो एल्ल राज्य सरकारी नौकरिगे नमस्कार। इवत्तिन वीडियोदल्ली ओंदु इंपार्टेंट अपडेट बर्ता इदे राज्य सरकारी नौकरिगे रिलेटेड टू आरोग्य भाग्य योजने। सो बेसिकली कैशलेस मेडिकल ट्रीटमेंट व्यवस्थे अंत एनु करितीवि। सो ई ओंदु व्यवस्थेय बग्गे कंप्लीट आगिरुवंत ओंदु PDF न रिलीज माडलागिदे सरकारद कडेयिंद। याव रीतियागि ई ओंदु योजने प्रारंभवायितु, ई योजने ओंदु हिस्ट्रि एनिदे, ಈ ಯೋಜನೆ ಅಡಿಯಲ್ಲಿ ಬರುವಂಥ ಒಂದು ಹಾಸ್ಪಿಟಲ್ಸ್ಗಳು ಏನಿದೆ, ನಿಮ್ಮ ಒಂದು ಡಿಸ್ಟಿಕಲ್ಲಿ ಎಷ್ಟು ಹಾಸ್ಪಿಟಲ್ಗಳು ಇದ್ರ ಜೊತೆ ಟೈಅಪ್ ಆಗಿದೆ. ಸೊ ಕಂಪ್ಲೀಟಾಗಿ ಸೂಪರ್ ಸ್ಪೆಷಾಲಿಟಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಅಂದರೆ ಸೆಮಿ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಅನುದಾನಿತ ಏನು ಹಾಸ್ಪಿಟಲ್ಸ್ಗಳಿದೆ ಅದು ಪ್ರೈವೇಟ್ ಹಾಸ್ಪಿಟಲ್ಗಳು. ಸೊ ಎಲ್ಲದರಗಳಲ್ಲೂ ಕೂಡ ನೀವು ಕಂಪ್ಲೀಟಾಗಿ ವಿದೌಟ್ ಅ ಸಿಂಗಲ್ ರುಪಿ ನೀವು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಇದ್ದರೂ ಕೂಡ ಗುಣಪಡಿಸ್ಕೊಳ್ಬೋದು, ಅದಕ್ಕೆ ಒಂದು ಹೆಲ್ತ್ ಟ್ರೀಟ್ಮೆಂಟನ್ನು ಪಡೆದುಕೊಳ್ಬೋದು ಈ ಒಂದು ಆರೋಗ್ಯ ಯೋಜನೆ ಅಡಿಯಲ್ಲಿ. ಸೊ ಯಾವ ರೀತಿಯಾಗಿ ಈ ಯೋಜನೆಯ ಫಲವನ್ನು ಪಡಿಬೇಕು ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿರುವಂಥ ಬ್ರೌಚರನ್ನು ನೀಡಿದ್ದಾರೆ, ಅಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. ಇದು PDF ಇದೆ, 15 ಪೇಜ್ಗಳ PDF ಇರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಸೊ ಒಂದೊಂದೇ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗಿದ್ದಾರೆ. ದಯವಿಟ್ಟು 10 ನಿಮಿಷಗಳ ಕಾಲ ಯಾವುದೇ ರೀತಿಯಂಥ ಡಿಸ್ಟರ್ಬೆನ್ಸ್ ಇಲ್ಲದ ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ನೀವು ಕೂಡ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಸರ್ಕಾರದ ಕಡೆಯಿಂದ ನೀಡಿರುವಂಥ ಈ ಯೋಜನೆಯನ್ನು ಫಲವನ್ನು ತೆಗೆದುಕೊಳ್ಬೋದು ಅಂತ. ಸೊ ಇನ್ ಕೇಸ್ ಯಾರಿಗಾದರೂ ಇದರ ಒಂದು ಅವಶ್ಯಕತೆ ಇದ್ದರೆ, ಅಂದರೆ ಯಾರಾದರೂ ಹೆಲ್ತ್ ಇಶ್ಯೂಸ್ನ ಫೇಸ್ ಮಾಡ್ತಾಯಿದ್ರೆ ದಯವಿಟ್ಟು ವಿಡಿಯೋನ ಫಾರ್ವರ್ಡ್ ಮಾಡಿ ಅವರಿಗೆ. ಯಾರಿಗೆ ಗೊತ್ತು, ನಿಮ್ಮ ಒಂದು ಫಾರ್ವರ್ಡ್ ಮಾಡೋಕೆಯಿಂದ ಅವರಿಗೆ ಲಾಭ ಆಗ್ಬೋದು. ಸೊ ದಯವಿಟ್ಟು ಆ ಒಂದು ಕೆಲಸವನ್ನು ಮೊಟ್ಟ ಮೊದಲನೇದಾಗಿ ಮಾಡಿ. ಆಲ್ ರೈಟ್. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಆರೋಗ್ಯ ಭಾಗ್ಯ ಯೋಜನೆ. ಆರೋಗ್ಯ ಭಾಗ್ಯ ಯೋಜನೆ ಅಂದರೆ ಏನು ಅಂತ ಮೊಟ್ಟ ಮೊದಲನೇದಾಗಿ ನೀಡಿದ್ದಾರೆ, ನಮ್ಗೆ ಗೊತ್ತಿದೆ, ಆದರೂ ಕೂಡ ಬ್ರೀಫ್ ಆಗಿ ಸ್ವಲ್ಪ ನೋಡ್ಕೊಳ್ಳೋಣ. ಓಕೆ. ಕರ್ನಾಟಕ ರಾಜ್ಯ ಸರ್ಕಾರವು ಆರೋಗ್ಯ ಭಾಗ್ಯ ಯೋಜನೆ ಎಂದು ಕರೆಯಲ್ಪಡುವ ಅನನ್ಯ ಯೋಜನೆಯನ್ನು ತನ್ನ ಪೊಲೀಸ್ ಸಿಬ್ಬಂದಿ ಮತ್ತು ಅವರ ಕುಟುಂಬಗಳಿಗೆ ಪರಿಚಯಿಸಿದೆ. ಈ ಯೋಜನೆಯನ್ನು 2002 ಜೂನ್ ಮಾಹೆಯಲ್ಲಿ ಪ್ರಾರಂಭಿಸಲಾಯಿತು. ಈ ಯೋಜನೆ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಮಾಸಿಕ ಕೊಡುಗೆಯಿಂದ ಮತ್ತು ಸರ್ಕಾರದಿಂದ ವೈದ್ಯಕೀಯ ಮರುಪಾವತಿಯ ಮೂಲಕ ನಿರ್ವಹಿಸಲ್ಪಡುವ ಸ್ವಹಣಕಾಸು ಯೋಜನೆಯಾಗಿದೆ. ವೈದ್ಯಕೀಯ ಆಡಳಿತದಲ್ಲಿ ಪರಿಣಿತಿಯನ್ನು ಹೊಂದಿರುವ ನೋಡಲ್ ಏಜೆನ್ಸಿಯವರು ಈ ಯೋಜನೆಯನ್ನು ನಿರ್ವಹಿಸುತ್ತಾರೆ. ಸೊ ಬೇಸಿಕಲಿ ಸರ್ಕಾರ ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಯಾರೆಲ್ಲ ನೌಕರರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಈ ಒಂದು ಅನನ್ಯ ಯೋಜನೆ ಅಂತ ಕೂಡ ಕರೀತಾರೆ ಇದನ್ನು. ಇದರ ಅಡಿಯಲ್ಲಿ ಫಲವನ್ನು ನೀಡಲು ಈ ಯೋಜನೆಯನ್ನು ಪ್ರಾರಂಭಿಸಲಾಯಿತು ಅಂತ ಹೇಳ್ತಾರೆ. ಆರೋಗ್ಯ ಭಾಗ್ಯ ಯೋಜನೆ ವಿಕಸನ ಯಾವ ರೀತಿ ಆಯಿತು ಅಂತ ನೋಡಿ. ಆರೋಗ್ಯ ಭಾಗ್ಯ ಯೋಜನೆ ವಿಕಸನ ಬಂದುಬಿಟ್ಟು ಈ ಯೋಜನೆಯನ್ನು 2002 ಏಪ್ರಿಲ್ 2 ಅಂಗೀಕರಿಸಿ ಆಗಸ್ಟ್ 1 ಪ್ರಾರಂಭ ಮಾಡಲಾಯಿತು. 60,000 ಹೆಚ್ಚು ಪೊಲೀಸ್ ಸಿಬ್ಬಂದಿಯವರು ಈ ಯೋಜನೆಯಡಿಯಲ್ಲಿ ಬರುತ್ತಾರೆ. ಕರ್ನಾಟಕ ಪೊಲೀಸ್ ಆರೋಗ್ಯ ಕಲ್ಯಾಣ ಟ್ರಸ್ಟ್ ಅಡಿಯಲ್ಲಿ ಒಳ್ಳೆಯ ಗುಣಮಟ್ಟದ 69 ಹೆಚ್ಚು ಆಸ್ಪತ್ರೆಗಳನ್ನು ಸರ್ಕಾರಿ ಆಸ್ಪತ್ರೆಗಳು ಸೇರಿದಂತೆ ಈ ಒಂದು ಯೋಜನೆಯಡಿಯಲ್ಲಿ ಸೇರಿಸಲಾಗಿದೆ. ಟೋಟಲ್ ಎಷ್ಟು ಸಿಬ್ಬಂದಿಗಳು ಬರ್ತಿದ್ದಾರೆ? 60,000 ಹೆಚ್ಚು. ಟೋಟಲ್ ಎಷ್ಟು ಆಸ್ಪತ್ರೆಗಳಿದೆ? 69 ಹೆಚ್ಚು ಆಸ್ಪತ್ರೆಗಳನ್ನು ಈ ಒಂದು ಯೋಜನೆಯಡಿಯಲ್ಲಿ ನೀಡಲಾಗಿದೆ. ಯಾವಾಗ ಜಾರಿಗೆ ಬಂತು ಇದು? 2002 ಏಪ್ರಿಲ್ 2 ಅಂಗೀಕರಿಸಿ ಆಗಸ್ಟ್ 1 ಪ್ರಾರಂಭಿಸಲಾಯಿತು. ಸೊ ಆರೋಗ್ಯ ಭಾಗ್ಯ ಯೋಜನೆಗೆ ಪೊಲೀಸರು ಯಾವ ರೀತಿಯಾಗಿ ಕೊಡುಗೆಯನ್ನು ನೀಡ್ತಾರೆ ಅಂದರೆ, ನೀವು ಕೂಡ ಪೊಲೀಸರಾಗಿದ್ದರೆ ಯಾವ ರೀತಿಯಾಗಿ ನೀವು ಇಂಡೈರೆಕ್ಟ್ ಆಗಿ ಇದ್ರ ಮೇಲೆ ಕೊಡುಗೆಯನ್ನು ನೀಡ್ತೀರಾ ಅಂತ ನೋಡಿ. ಗೆಜೆಟೆಡ್ ಉದ್ಯೋಗಗಳಾಗಿದ್ದರೆ ₹250 ಕೊಡುಗೆ ನೀಡ್ತೀರಾ, ಗೆಜೆಟೆಡ್ ಅಲ್ಲದ ಉದ್ಯೋಗಗಳಾಗಿದ್ದರೆ ₹200 ಕೊಡುಗೆ ನೀಡ್ತೀರಾ. ಇದು ನಿಮ್ಮೊಂದು ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ಸಲ್ಲಿ ಕಟ್ ಆಗ್ತಾ ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಓಕೆ. ಆಲ್ ರೈಟ್. ಸೊ ಇದಾದ ಮೇಲೆ ನೆಕ್ಸ್ಟ್ ಆರೋಗ್ಯ ಭಾಗ್ಯ ಯೋಜನೆಯ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ನೋಡಿ. ಸೊ ಈ ಒಂದು ಯೋಜನೆಯಡಿಯಲ್ಲಿ ಮೊದಲೇ ಇರುವಂತೆ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯಲು ಯಾವುದೇ ನಿರ್ಬಂಧವಿರುವುದಿಲ್ಲ. ಸೊ ಇದರಲ್ಲಿ ಯಾವುದೇ ರೀತಿಯಂಥ ಕಂಡೀಷನ್ಸ್ ಇರುವುದಿಲ್ಲ. ಇದೇ ಕಾಯಿಲೆ ನಾವು ಗುಣಪಡಿಸ್ತೀವಿ, ಇದಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ, ಇದಕ್ಕೆ ಸಿಗಲ್ಲ ಅಂತ, ಎಲ್ಲದಕ್ಕೂ ಸಿಗುತ್ತೆ. ಜಸ್ಟ್ ಇಂಪ್ಲಾಂಟ್ಸ್ ಮತ್ತು ಪ್ರೋಥೆಸಿಸ್ ಅಂದರೆ ಅಂಗಾಂಗ ಕೃಷಿ ಕೃತಕ ಅಂಗಾಂಗ ಜೋಡಣೆಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಒಂದು ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಇದಾದ ಮೇಲೆ ಆರೋಗ್ಯ ಭಾಗ್ಯ ಯೋಜನೆಯಡಿಯಲ್ಲಿ ಬರುವಂಥ ಒಂದು ಆಸ್ಪತ್ರೆಗಳ ವಿವರ, ಕಂಪ್ಲೀಟ್ ಆಗಿರುವಂಥ ಆಸ್ಪತ್ರೆಗಳ ವಿವರವನ್ನು ನೀಡಿದ್ದಾರೆ. ನೋಡಿ, ಯಾವೊಂದು ಆಸ್ಪತ್ರೆಗಳು ಬರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ಈ ಒಂದು PDF ತುಂಬಾ ಹ್ಯೂಜ್ ಆಗಿದೆ, ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ಹೇಳೋಕ್ಕಾಗಲ್ಲ, ಬಟ್ ತುಂಬ ಇಂಪಾರ್ಟೆಂಟ್ ಇರುವಂಥ ಒಂದಿಷ್ಟು ಆಸ್ಪತ್ರೆಗಳನ್ನು ಹೇಳ್ತೀನಿ. ಬಟ್ ಈ ಒಂದು PDFನ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಚೆಕ್ಔಟ್ ಮಾಡ್ಕೊಳ್ಳಿ, ಈ ಒಂದು PDFನ ಸೇವ್ ಮಾಡಿಟ್ಕೊಳ್ಳಿ, ಕಂಪ್ಲೀಟಾಗಿ ಓದ್ಕೊಳ್ಳಿ. ನಿಮ್ಮ ಒಂದು ಡಿಸ್ಟಿಕಲ್ಲಿ ಯಾವ ಆಸ್ಪತ್ರೆ ಇದೆ ಆ ಒಂದು ಆಸ್ಪತ್ರೆಗೆ ವಿಸಿಟ್ ಮಾಡುವ ಮುಖಾಂತರ ನೀವು ಕ್ಯಾಶ್ಲೆಸ್ ಆಗಿ ಕಂಪ್ಲೀಟಾಗಿ ₹0 ನೀಡುವ ಮುಖಾಂತರ ಒಂದು ಮೆಡಿಕಲ್ ಟ್ರೀಟ್ಮೆಂಟನ್ನು ಪಡೆಯಬಹುದು. ರೈಟ್. ಓಕೆ. ಸೊ ಬೆಂಗಳೂರಿನಲ್ಲಿ ಬರುವಂಥ ಆಸ್ಪತ್ರೆಗಳು ಮೊಟ್ಟ ಮೊದಲನೇದಾಗಿ ಮಲ್ಯ ಆಸ್ಪತ್ರೆ. ಸೊ ಆಬ್ವಿಯಸ್ಲಿ ಅಡ್ರೆಸ್ ನೀವು ನೋಡ್ತಿದ್ದಾರೆ, ಮಲ್ಯ ರಸ್ತೆ ಬೆಂಗಳೂರು. ನಾರಾಯಣ ಹೃದಯಾಲಯ ಬರುತ್ತೆ, ಸೇಂಟ್ ಜಾನ್ಸ್ ಆಸ್ಪತ್ರೆ ಬರುತ್ತೆ, MS ರಾಮಯ್ಯ ಆಸ್ಪತ್ರೆ ಬರುತ್ತೆ. ಇಲ್ಲಿರುವಂಥದ್ದು MSR ನಗರ್ ಬೆಂಗಳೂರು, ತುಂಬಾ ಚಿರಪರಿಚಿತವಾಗಿರುವಂಥ ಒಂದು ಆಸ್ಪತ್ರೆ MS ರಾಮಯ್ಯ ಆಸ್ಪತ್ರೆ, ಆ್ಯಂಡ್ ನೀವು ನೋಡಿರ್ತೀರ.
ಸುದಾದ ಮೇಲೆ ಸೇವಾ ಕ್ಷೇತ್ರ ಆಸ್ಪತ್ರೆ, ಪಿಡಿ ಹಿಂದುಜಾ ಆಸ್ಪತ್ರೆ, ಸಿಎಸ್ಐ ಆಸ್ಪತ್ರೆ, ಕಿಮ್ಸ್ ಆ್ಯಂಡ್ ಪೋರ್ಟಿಸ್, ಎಲ್ಲಮ್ಮ ದಾಸಪ್ಪ ಆಸ್ಪತ್ರೆ, ಪೋರ್ಟಿಸ್ ಆಸ್ಪತ್ರೆ, ನಾರಾಯಣ್ ನೇತ್ರಾಲಯ, ಶೇಖರ್ ನೇತ್ರಾಲಯ, ಸೊ ಈ ರೀತಿಯಾಗಿ ಹತ್ತು ಹಲವಾರು ಆಸ್ಪತ್ರೆಗಳು, ಸುಮಾರು ಎಷ್ಟು ಆಸ್ಪತ್ರೆಗಳಿದೆ ಅಂದರೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಬಂದರೆ ಕೆಳಗಡೆ ಅರೌಂಡ್ 63 ಆಸ್ಪತ್ರೆಗಳು, ಅರೌಂಡ್ 63 ಆಸ್ಪತ್ರೆಗಳು ಈ ಒಂದು ಬೆಂಗಳೂರು ನಗರದ ಅಡಿಯಲ್ಲಿ ಬರ್ತವೆ. ಸೊ ಸ್ಕ್ರೋಲ್ ಮಾಡ್ತಾ ಬಂದರೆ ಗೊತ್ತಾಗುತ್ತೆ ನಿಮಗೆ. ಕೆಳಗಡೆ ನೋಡಿ, ಅಪೋಲೋ ಸ್ಪೆಷಾಲಿಟಿ ಆಸ್ಪತ್ರೆ ಬರ್ತಾ ಇದೆ, ಲಾಸ್ಟಲ್ಲಿ ಬರುವಂಥದ್ದು. ಇದಾದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಸೌಮ್ಯ ಕಣ್ಣಿನ ಆಸ್ಪತ್ರೆ ಒಂದೇ ಒಂದಿದೆ. ಆ್ಯಂಡ್ ಅದೇ ರೀತಿಯಾಗಿ ನೆಕ್ಸ್ಟ್ ಬೆಳಗಾವಿಯಲ್ಲಿ ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್ನು, ಸೊ ಇದರಲ್ಲೂ ಕೂಡ ಇದೆ. ಮಂಗಳೂರಿನಲ್ಲಿ ಅದ್ರ ಬಗ್ಗೆ ಕೂಡ ಕೊಟ್ಟಿದ್ದಾರೆ, ರೈಟ್, ಮಂಗಳೂರಿನಲ್ಲಿ ಯಾವ ಆಸ್ಪತ್ರೆಗಳು ಬರುತ್ತೆ ಅಂತ. ಆ್ಯಂಡ್ ನೀವು ನೋಡ್ತಿದ್ದೀರಾ, ನೆಕ್ಸ್ಟ್ ಮೈಸೂರು ನಗರ, ಮೈಸೂರು ನಗರದಲ್ಲಿ ಜಯದೇವ ಆಸ್ಪತ್ರೆ ಬರುತ್ತೆ, ಭಾನ್ವಿ ಆಸ್ಪತ್ರೆ ಬರುತ್ತೆ, ಕ್ಲೇರ್ಮೆಡ್ ರಿಯೇಡೆಂಟ್ ಆಸ್ಪತ್ರೆ ಅಂತ ಬರ್ತಾ ಇದೆ. ಸೊ ನನಗೂ ಅಷ್ಟು ಗೊತ್ತಿಲ್ಲ ಯಾವುದಂತೆ. ಎಮ್ ಕೆ ಭಂಡಾರಿ ಆಸ್ಪತ್ರೆ ರಾಯಚೂರಿನಲ್ಲಿ ಬರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಚಿತ್ರದುರ್ಗ ನೀವು ನೋಡೋದಾದರೆ ಪತಂಜಲಿ ಆಸ್ಪತ್ರೆ ಪ್ರೈವೇಟ್ ಲಿಮಿಟೆಡ್, ಬಸವೇಶ್ವರಿ ಮೆಡಿಕಲ್ ಕಾಲೇಜ್ ಆ್ಯಂಡ್ ಆಸ್ಪತ್ರೆ ಬರ್ತಾ ಇದೆ. ಆ್ಯಂಡ್ ಲಾಸ್ಟಲ್ಲಿ ನೀವು ಬಂದರೆ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಇದೆ, ಎಲ್ಲವೂ ಕೂಡ ಪ್ರತಿಯೊಂದು ರಾಜ್ಯವನ್ನು ಕೂಡ ಇದರಲ್ಲಿ ಕವರ್ ಮಾಡಲಾಗಿದೆ, ಪ್ರತಿಯೊಂದು ಸಾರಿ ಜಿಲ್ಲೆಯನ್ನು. ಸೊ ನೀವು ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ನೋಡ್ಬೋದು. ಲಾಸ್ಟ್ ಯಾವುದಿದೆ, ಚಾಮರಾಜನಗರ. ಸೊ ಚಾಮರಾಜನಗರದಲ್ಲಿ ಒಂದೇ ಇದೆ, ಜನನಿ ಆಸ್ಪತ್ರೆ, ಅದನ್ನು ಇಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಅಂದರೆ ಒಂದು ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ಒಂದು ಆಸ್ಪತ್ರೆ ಆದರೂ ಇದರಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಅದರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ನ್ಯೂಸ್ ಇದೆ ಗೈಸ್. ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಇನ್ಫಾರ್ಮೇಷನ್ನ, ದಯವಿಟ್ಟು ಈ ಒಂದು ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ ಆಲ್ರೆಡಿ ಇದನ್ನು ನೋಡಿದರೆ ಸೇವ್ ಮಾಡಿ ಈ ಒಂದು ವೀಡಿಯೋನ, ಆದಷ್ಟು ಶೇರ್ ಮಾಡಿ. ಮತ್ತು ಈ ಒಂದು PDFನ ಪಡಿಬೇಕು ಅಂದರೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಈ ಒಂದು PDF ಡೌನ್ಲೋಡ್ ಆಗುವಂಥದ್ದು. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ಹೇಗನ್ನಿಸ್ತು ನಿಮಗೆ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.